ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಎನ್ನುವ ನಾಲ್ನುಡಿ ಇದೆ. ಆದರೆ ಇದನ್ನು ಪಾಲಿಸುವವರ ಸಂಖ್ಯೆ ತೀರ ವಿರಳ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಹಳ್ಳಿಯೊಂದರ ಕುಟುಂಬವೊಂದು ಈ ನಾಲ್ನುಡಿಯನ್ನು ಸಹಕಾರಗೊಳಿಸಿದೆ. 13 ಮಂದಿ ಮಕ್ಕಳನ್ನು ಹೊಂದಿರುವ ಈ ತುಂಬು ಕುಟುಂಬದಲ್ಲಿ ಕೊನೆಯ ಮಗನ ವಿವಾಹ ಸಮಾರಂಭ ಇತ್ತೀಚೆಗೆ ನೆರವೇರಿತು. ಈ ಸಮಾರಂಭದಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ನಾಲ್ನುಡಿಯನ್ನು ಸಹಕಾರಗೊಳಿಸುವುದರ ಮೂಲಕ ಈ ತುಂಬು ಕುಟುಂಬದ ಸದಸ್ಯರು ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇವರೆಲ್ಲ ಒಂದೇ ಮನೆಯಲ್ಲಿ ಒಡಹುಟ್ಟಿ ಬೆಳೆದ ಮಕ್ಕಳು. ಬೇರೆ ಬೇರೆ ಕಡೆ ಉದ್ಯೋಗದಲ್ಲಿದ್ದರೂ ಸಂಪ್ರದಾಯಸ್ಥ ಕುಟುಂಬದ ಸದಸ್ಯರು. ಇವರೆಲ್ಲರೂ ಸಮಾಜದ ಉತ್ತಮ ಪ್ರಜೆಗಳಾಗಿ ರೂಪುಗೊಂಡಿದ್ದಾರೆ. ಪುತ್ತೂರು ತಾಲೂಕು ಸುಳ್ಯ ಪದವಿನ ಸರ್ವೋದಯ ಪ್ರೌಢಶಾಲೆಯಲ್ಲಿ ಇವರೆಲ್ಲರಿಗೂ ಶಿಕ್ಷಣ ನೀಡಿದ ವಿದ್ಯಾಮಂದಿರ. ಈ ಶಾಲೆ ಹಾಗೂ ಇಲ್ಲಿನ ಶಿಕ್ಷಕರನ್ನು ಈ ಮಕ್ಕಳು ಇನ್ನೂ ಮರೆತಿಲ್ಲ. ತಮ್ಮ ಮನೆಯಲ್ಲಿ ನಡೆದ ವಿವಾಹ ಸಮಾರಂಭದ ಸಂದರ್ಭದಲ್ಲಿ ತಾವು ಕಲಿತ ಶಾಲೆಯಲ್ಲಿ ವಿದ್ಯಾದಾನ ನೀಡಿದ ಶಿಕ್ಷಕ ಶಿಕ್ಷಕಿಯರಿಗೆ ಗುರುವಂದನೆ ಸಲ್ಲಿಸಿದ್ದಾರೆ. ತಮ್ಮ ಜೊತೆ ಕಲಿತ ಸಹಪಾಠಿಗಳಿಗೆ ಹಾಗೂ ಇತರ ಶಿಕ್ಷಕರಿಗೆ ಕೂಡ ವಂದನೆ ಸಲ್ಲಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಅವರು ಕೂಡ ವೃತ್ತಿಯಲ್ಲಿ ಸೀರಿಯರಾಗಿ ಸುದೀರ್ಘ 35 ವರ್ಷಗಳ ಕಾಲ ಶಿಕ್ಷಣ ವೃತ್ತಿಯನ್ನು ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಈಗ ನಿವೃತ್ತಿಯಲ್ಲಿದ್ದರೂ ಕೂಡ ಮಕ್ಕಳಿಗೆ ಕೂಡ ಈಗಲೂ ಕೂಡ ಉಚಿತ ಶಿಕ್ಷಣ ಕೊಡ್ತಾ ಇದ್ದಾರೆ. ಕುಸುಮ ಟೀಚರ್ ಅವರು ವೇದಿಕೆ ಬಂದಿದ್ದೀನಿ. ನಮ್ಮಲ್ಲಿ ಇವರು ಆತ್ಮವಿಶ್ವಾಸ ತುಂಬುತ್ತಿದ್ದರು. ಸದಾ ಚಟುವಟಿಕೆಯಿಂದ ನಿಂತಿದ್ದರು. ಇವರು ಶಿಕ್ಷಕರಾಗಿ ಸೇರಿದ್ದಾರೆ. 1988 2000 ಉದ್ಯೋಗದಲ್ಲಿ ಸೇರಿದ್ದಾರೆ. ಇವರು ಮಕ್ಕಳಿಗೆ ತುಂಬಾ ಪ್ರೋತ್ಸಾಹ ಬಗ್ಗೆ ತುಂಬಾ ಕಾಳಜಿ ವಹಿಸಿ ಪಾಠ ಮಾಡುತ್ತಿದ್ದರು. ತಮ್ಮಿಂದ ಅಗಲಿರುವ ತಾಯಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತೃದೇವೋಭವ ಎನ್ನಿಸಿಕೊಂಡಿದ್ದಾರೆ. ತಮ್ಮನ್ನು ಈ ಮಟ್ಟಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ತಂದೆಗೆ ವಂದಿಸುವ ಮೂಲಕ ಪಿತೃದೇವೋಭವ ಎನ್ನುವ ಮಾತಿಗೆ ಅರ್ಥ ನೀಡಿದ್ದಾರೆ. ಗುರುಗಳಿಗೆ ವಂದಿಸಿ, ಅವರನ್ನು ಸನ್ಮಾನಿಸಿ, ಅವರ ಆಶೀರ್ವಾದ ಪಡೆಯುವ ಮೂಲಕ ಆಚಾರ್ಯ ದೇವೋಭವ ಎನ್ನುವ ಮಾತನ್ನು ಸಾಕಾರಗೊಳಿಸಿದ್ದಾರೆ. ಜ್ಞಾನಿಯು ಅದಕ್ಕಿಂತೆಲ್ಲ ಮುಖ್ಯವಾಗಿ ಬಹಳ ಸಜ್ಜನ. ಒಬ್ಬ ಪರಿಪೂರ್ಣ ಮನುಷ್ಯ ಹೇಗಿರ್ತಾನೆ ಎಂಬುದು ಅದಕ್ಕೊಂದು ಉದಾಹರಣೆ ಕೊಡಬೇಕಾದ್ರೆ ಅದು ಸಾಧಾರಣ ನಾಯಕರೇ. ಒಬ್ಬ ನಿಷ್ಕಲ್ಮಷ ಮನುಷ್ಯ, ಬಹಳ ಉಪಕಾರಿ. ಇನ್ನೊಬ್ಬರ ಕಷ್ಟ ನೋಡಿ ನನ್ನದೇ ಅಂತ ತಿಳ್ಕೊಳ್ಳುವಷ್ಟು ಹೃದಯವಂತಿಗಿರುವಂಥ ಮನುಷ್ಯ. ಶಾಲೆಗಾಗಲಿ ಸಮಾಜಕ್ಕಾಗಲಿ ಅವ್ರನ್ನ ನಂಬಿ ಅಲ್ಲಿ ಹೋದವರಿಗೆ ಯಾರಿಗೂ ಅವರು ಇಲ್ಲ ಅಂತ ಹೇಳಿದ ಜನವೇ ಅಲ್ಲ. ಮನೆಗೆ ಹೋದ್ರಂತೂ ಅವರ ಆತಿಥ್ಯವನ್ನು ಸ್ವೀಕರಿಸುವುದೇ ಒಂದು ಸಂತೋಷ. ಕೊಡುವುದಕ್ಕಿಂತ ಹೆಚ್ಚು ಅವರ ಮನಸ್ಸು ಬಹಳ ದೊಡ್ಡದು. ನಾನು ಎಷ್ಟೋ ಸಂದರ್ಭಗಳಲ್ಲಿ ಅವರ ಆ ವಿಶಾಲ ಮನಸ್ಸನ್ನು ಅನುಭವಿಸಿದ್ದೇನೆ, ಗೌರವಿಸಿದ್ದೇನೆ. ಇವತ್ತಿಗೂ ಅದಕ್ಕಾಗಿ ನಾನು ಅವರಿಗೆ ತಲೆಬಾಗ್ತೇನೆ. ಅದೇ ಗುಣ ಅವರೆಲ್ಲ ಮಕ್ಕಳಿಗೆ ಬಂದಿದೆ. ಅವರ ಶ್ರೀಮತಿಯವರು ಹಾಗೆ ನನಗೆ ಅನುಭವ, ನಾನು ಮಾತಾಡಿದ್ದೇನೆ ಅವರ ಹತ್ರ.
ನಮ್ಮ ಶಾಲೆಗೆ ಬರ್ತಿದ್ರು. ಒಂದು ವ್ಯವಸ್ಥೆಯೊಳಗೆ ಒಂದು ವಿವಾಹ ಸಂದರ್ಭದಲ್ಲಿ ಎಲ್ಲರನ್ನೂ ಒಟ್ಟು ಸೇರಿಸುವಂಥದ್ದು ಇವತ್ತಿನ ದಿವಸಗಳಲ್ಲಿ ಬಹಳಷ್ಟು ಅರ್ಥಪೂರ್ಣವಾದಂತಹ ಒಂದು ಕಾರ್ಯ. ಕುಟುಂಬಗಳು ಪರಸ್ಪರ ಒಡೆದು ಹೋಗುತ್ತಿರುವಂತಹ ದಿವಸಗಳು ಇವತ್ತು. ಈ 13 ಮಕ್ಕಳು, ಅವರ ಪತ್ನಿಯರು, ಅವರ ಮಕ್ಕಳು, ಅವರೆಲ್ಲ ಸೇರಿಕೊಂಡು ಈ ಅಧ್ಯಾಪಕರನ್ನು, ಊರಿನವರನ್ನು, ಎಲ್ಲರನ್ನು ಸೇರಿಸಿಕೊಂಡು ಗೌರವಿಸುವಂತಹ, ಅವರೊಂದಿಗೆ ಬೆರೆತು ಸಂತೋಷವನ್ನು ಹಂಚಿಕೊಳ್ಳುವಂತಹ ಇಂತಹ ಸನ್ನಿವೇಶಗಳು ಖಂಡಿತವಾಗಿಯೂ ಕೂಡ ಈ ವಿವಾಹದಂತಹ ಸಂದರ್ಭಗಳಲ್ಲಿ ಹೆಚ್ಚು ಅರ್ಥಪೂರ್ಣವಾಗುತ್ತದೆ. ಮತ್ತು ಹೀಗೆ ಅರ್ಥಪೂರ್ಣವಾಗುವಿಕೆ ಒಂದು ಸಮಾಜ ಜೀವನಕ್ಕೆ ಹೆಚ್ಚು ಒತ್ತು ಕೊಡಬಹುದು ಅಂತೇಳಿ ಹೇಳಿ ಅನ್ನಿಸ್ತದೆ. ಇದು ನಮ್ಮ ಕುಟುಂಬದ ಕೊನೆಯ ಮದುವೆ, ಆದುದರಿಂದ ಈ ಒಂದು ಕಾರ್ಯಕ್ರಮವನ್ನು ಭರ್ಜರಿಯಾಗಿ ನಡೆಸಿಕೊಡಬೇಕು ಅಂತ ನಮ್ಮ ಉದ್ದೇಶವಾಗಿತ್ತು. ಅದು ನೆರವೇರಿದೆ. ಈ 13 ಮಂದಿಯಲ್ಲಿ 13 ಮಂದಿ ಸಹ ನಮ್ಮ ಈ ಶಾಲೆಯಲ್ಲಿ ಕಲಿತಿದ್ದಾರೆ. ಎಲ್ಲ ಕುಟುಂಬದ ಸದಸ್ಯರು, ಅಂದರೆ 13 ಮಂದಿ ಯಾರೆಲ್ಲ ಕಲಿತಿದ್ದಾರೋ ಅವರೆಲ್ಲರೂ ಈ ನಮ್ಮ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಅಧ್ಯಾಪಕರು ಸಹ ಈ ಸಮಾರಂಭದಲ್ಲಿ ಇದ್ದು ನಮಗೆ ಆಶೀರ್ವಾದ ನೀಡಿದ್ದಾರೆ. ಚಿಕ್ಕದಿರುವಾಗ ಅವರ ಆಶೀರ್ವಾದದಿಂದ, ಅವರು ಕಲಿಸಿದ ಜ್ಞಾನದಿಂದಾಗಿ ಅಥವಾ ವಿದ್ಯೆಯಿಂದಾಗಿ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ತುಂಬ ಸಂತೋಷವಾಗ್ತದೆ. ಆದರೆ ನನ್ನ ತಂದೆ ಮತ್ತು ನನಗೆ, ಅಂದರೆ ನಾನು ಸಹ ಇಲ್ಲಿ 5 ವರ್ಷಗಳ ಕಾಲ ಗೌರವ ಶಿಕ್ಷಕನಾಗಿ ಕೆಲಸ ಮಾಡಿದ್ದಾನೆ. ನನ್ನ ತಂದೆ ಕೂಡ ಈ ಶಾಲೆಯಲ್ಲಿ ಸಂಚಾಲಕರಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ಮನಸ್ಸು ಏನಾಯ್ತು ಅಂದರೆ, ಒಂದು ಇನ್ನು ನಾವು ಎಲ್ಲರನ್ನು ಕರೆದು, ಅಂದರೆ ಇದು ಕೊನೆಯ ಮದುವೆ, ಇನ್ನು ಈ ಮದುವೆ ನಂತರ ಈ 13 ಮಂದಿ ಮತ್ತು ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು, ಅವರ ಅಂದರೆ ಭಾವಂದಿರು ಹಾಗೂ ಅತ್ತಿಗೆಯವರು ಸೇರುವ ಈ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೆಸಬೇಕು ಅಂತ ನಾವು ಉದ್ದೇಶಿದ್ದೆವು. ಅದು ಈಗ ಈಡೇರಿದ್ದಾಗ, ಹಾಗೆ ಮುಂದೆ ದಿನಗಳಲ್ಲಿ ನಾವು ನಮ್ಮ ದಾಂಪತ್ಯ ಜೀವನಕ್ಕೆ ಮುನ್ನುಡಿಯನ್ನು ಬಡಿತೇವೆ. ಅದೇ ರೀತಿಯಲ್ಲಿ ಅವರ ಆಶೀರ್ವಾದವನ್ನು ಪಡೆದಿದ್ದೆ, ತುಂಬ ಸಂತೋಷವಾಗುತ್ತದೆ. ಇಲ್ಲಿಗೆ ಇಂದಿನ ನಮ್ಮ ನಾಡು ವಾರ್ತೆಗಳು ಮುಕ್ತವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.